ಸಂಸ್ಕೃತಿ ಇಲಾಖೆ ದಾವಣಗೆರೆ ಹಾಗೂ ಚಿರಂತನ ಸಾಂಸ್ಕೃತಿಕ ಸಂಸ್ಥೆಯ ಸಹಯೋಗದಲ್ಲಿ ಇಂದು ಭಾರತದ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ ಈ ಕಾರ್ಯಕ್ರಮವನ್ನು ಮನೆಯಲ್ಲಿ ಕುಳಿತು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಹಾಗೂ ಸಭಾಂಗಣದಲ್ಲಿ ಆಸೀನರಾಗಿರುವ ಕೆಲವೇ ವೀಕ್ಷಕರಿಗೂ ಮತ್ತು ಪತ್ರಿಕಾ ವರ್ಗದವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ನಮ್ಮ ತಾಯ್ನಾಡು ನಮ್ಮ ಹೆಮ್ಮೆ ನೂರಾರು ನಾಯಕರನ್ನ ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರನ್ನ ಹಾಗೂ ದೇಶಕ್ಕಾಗಿ ಪ್ರಾಣವನ್ನೇ ಪಣವಿಟ್ಟು ಹೋರಾಡುವ ಅಸಂಖ್ಯಾತ ಸೈನಿಕರನ್ನ ಪಡೆದ ತಾಯಿ ಭಾರತ ಮಾತೆ ಬ್ರಿಟಿಷರ ಕಪಿದೃಷ್ಟಿಯಿಂದ ಅದರ ಆಳ್ವಿಕೆಯಿಂದ ಸ್ವಾತಂತ್ರ್ಯದ ರೆಕ್ಕೆ ಬಿಚ್ಚಿ ಇಂದಿಗೆ 75 ವರ್ಷಗಳೇ ಕಳೆದಿವೆ ಈ 75 ವರ್ಷಗಳಲ್ಲಿ ದೇಶ ನಿಧಾನವಾಗಿ ಇಡೀ ವಿಶ್ವದ ಗಮನ ಸೆಳೆಯುತ್ತಾ ಇದೆ ಇಂದು ಭಾರತ ಅಂದ್ರೆ ಕೇವಲ ಹಾವಾಡಿಗರ ನಾಡು ಅಂತ ಓದಿಲ್ಲ ಶಿಕ್ಷಣ ಸಾಹಿತ್ಯ ತಂತ್ರಜ್ಞಾನ ಕ್ರೀಡೆ ವೈದ್ಯಕೀಯ ಬಾಹ್ಯಾಕಾಶ ವಿಜ್ಞಾನ ಹೀಗೆ ಹತ್ತು ಹಲವು ವಿಭಾಗಗಳಲ್ಲಿ ಇಡೀ ಪ್ರಪಂಚವೇ ನಮ್ಮನ್ನ ಬೆರಗುಗಣ್ಣಿನಿಂದ ಇಂದು ನೋಡ್ತಾ ಇದೆ ಹಾಗೆ ಆಧ್ಯಾತ್ಮದಲ್ಲಿ ಇಡೀ ಜಗತ್ತಿಗೆ ಶಾಂತಿಯನ್ನ ಸಾರುತ್ತಿರುವ ನೀಡುತ್ತಿರುವ ನಾಡು ನಮ್ಮದು ಭಾರತದ ಯೋಗ ಇಂದು ತಲುಪದೇ ಇರುವ ದೇಶವೇ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರದು ಹೀಗೆ ಹಲವು ಸಾಧನೆಗಳ ಹಾಗೂ ಹಲವಾರು ಮೈಲಿಗಲ್ಲುಗಳ ವಿಜಯದ ನಗುವಿನ ಭಾರತ ಮಾತೆ ಅವಳನ್ನು ಆರಾಧಿಸುವಂತಹ ಈ ಒಂದು ಪ್ರಯತ್ನವನ್ನು ಚಿರಂತನ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಇಂದು ಮಾಡ್ತಾ ಇದ್ದೇವೆ ಇತ್ತೀಚೆಗೆ ಒಲಿಂಪಿಕ್ಸ್ನಲ್ಲಿ ನಮ್ಮ ಕ್ರೀಡಾಪಟುಗಳ ಸಾಧನೆ ಭಾರತ ಮಾತೆಯ ಕಿರೀಟಕ್ಕೆ ಒಂದು ವಜ್ರವನ್ನು ಇಟ್ಟಂತೆ ಆಗಿದೆ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆರಂಭಿಸ್ತಾ ಇದ್ದೇವೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವನಿಗೆ ಮತ್ತು ಚಿರಂತನದ ಸಂಯುಕ್ತ ಆಶ್ರಯದಲ್ಲಿ 75ನೇ ಭಾರತ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಆಚರಣೆಯ ಒಂದು ಸಂತೋಷದ ನಾವು ಹೇಳುತ್ತೇವೆ ಈ ದಿನ ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳು ಆಗಮಿಸುತ್ತಾರೆ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಸ್ವಾಗತಿಸಬೇಕಾಗಿ ಮಾಧವ ಅವರು ನಾವು ವಿನಂತಿಸುತ್ತಿದ್ದೇವೆ ಎಲ್ಲರಿಗೂ ಸಂಜೆಯ ವಂದನೆಗಳು ಒಂದು ಸುವರ್ಣ ನಮ್ಮ ಜೀವಿತ ಕಾಲದಲ್ಲಿ ಒಂದು ಸುವರ್ಣ ಮಹೋತ್ಸವ ಅಂತ ನಾವು ಹೇಳ್ಬೋದು ಯಾಕೆಂತಂದರೆ ಈ ಅಮೃತ ಮಹೋತ್ಸವದ ಒಂದು ಗಳಿಗೆಯಲ್ಲಿ ನಾವು ಇದ್ದೀವಿ ಭಾರತದಲ್ಲಿ ಜೀವಿಸ್ತಾ ಇದ್ದೀವಿ ಭಾರತೀಯತೆಯನ್ನು ಅನುಭವಿಸ್ತಾ ಇದ್ದೀವಿ ಅನ್ನೋದೇ ಒಂದು ಪುಣ್ಯದ ಒಂದು ವಿಚಾರ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳಾದಂತಹ ಮಹಂತೇಶ್ ಬೆಳಗಿಯವರು ಬರಬೇಕಾಗಿತ್ತು ಆದರೆ ಕಾರಣಾಂತರಗಳಿಂದ ಅವರು ಬಂದಿರುವುದಿಲ್ಲ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ನಮ್ಮ ಕಾರ್ಯಕ್ರಮಕ್ಕೆ ಕನ್ನಡ ಸಂಸ್ಕೃತಿ ಇಲಾಖೆಯ ಸಹ ನಿರ್ದೇಶಕರಾದಂತಹ ರವಿಚಂದ್ರ ಅವರು ಬಂದಿರ್ತಾರೆ ಈ ಎಲ್ಲ ಕಾರ್ಯಕ್ರಮದ ರೂವಾರಿಂದೆ ತಪ್ಪಾಗಲಾರ್ತು ಯಾಕೆಂದರೆ ಅತ್ಯಂತ ಉತ್ಸಾಹಭರಿತರಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾರೆ ರವಿಚಂದ್ರ ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ದೇಶ ಅಂದರೆ ಗಡಿ ಇದೆ ಗಡಿ ಇದೆ ಅಂದರೆ ರಕ್ಷಣೆಗೆ ನಮ್ಮ ಯೋಧರಿರ್ತಾರೆ ನಮ್ಮ ಹಿರಿಯರಿರ್ತಾರೆ ನಮ್ಮ ಗುರುಗಳಿರ್ತಾರೆ ಅಂತಹ ಒಂದು ವಿಶೇಷ ವ್ಯಕ್ತಿ ನಮ್ಮ ಮಧ್ಯೆ ಇದ್ದಾರೆ ಇವತ್ತು ಶ್ರೀಯುತ ಬಸಪ್ಪ ಅವರು ಇವರು ಎಲೆಬೇಟರಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ ಹಲವಾರು ಗಡಿ ಸಮಸ್ಯೆಗಳಿರ್ಬೋದು ಆಂತರಿಕ ಸಮಸ್ಯೆಗಳಿರ್ಬೋದು ಯುದ್ಧಗಳಿರ್ಬೋದು ಅವರ ಮೂರನೇ ವಿಭಾಗದಲ್ಲಿ ಅವರ ನೀವು ಅವರ ಅನುಭವವನ್ನು ಕೇಳಿದ್ದೀರಿ ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಜಿಲ್ಲಾಡಳಿತ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಚಿರಂತನ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತ ಸರ್ ನಿಮಗೆ ನನ್ನ ಹೈಸ್ಕೂಲ್ ಜೀವನದಲ್ಲಿ ನನಗೆ ಗುರುವಾಗಿದ್ದರು ಈಗ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ ವಿಜಯವಿಷಯ ಅಂತೇಳಿ ಶಿಕ್ಷಣ ಸಂಸ್ಥೆಯ ಸಮೂಹ ಅದು ಆ ಒಂದು ಸಂಸ್ಥಾಪಕರಾದಂತಹ ಶ್ರೀಮತಿ ನೀಲಾಕುಮಾರಿಯವರು ನಾವು ಪ್ರೀತಿಯಿಂದ ಅವರು ನೀಲಮ್ಮ ಮೇಡಮ್ ಅಂತ ಅನ್ಬಿಡ್ತಾ ಇದ್ವಿ ಶ್ರೀಮತಿ ನೀಲಾಕುಮಾರಿ ಅವರು ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಆಹ್ವಾನಕ್ಕೆ ಹೋಗೊಟ್ಟು ಬಂದಿರ್ತಾರೆ ಅವ್ರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೆ ಮೇಡಮ್
ಇವರ ಬಗ್ಗೆ ಇನ್ನೊಂದು ವಿಶೇಷ ಏನಂತಂದ್ರೆ ಇವರ ಮಗ ಈಗ ಇಲ್ಲ ನಮ್ಮ ಮಧ್ಯೆ ದಿವಂಗತ ಲೆಫ್ಟಿನೆಂಟ್ ಸಂದೇಶ್ ಕುಮಾರ್ ಅವರು ಕೂಡ ಮಿಲಿಟರಿಯಲ್ಲಿ ಲೆಫ್ಟಿನೆಂಟ್ ಆಗಿ ಕಾರ್ಯನಿರ್ವಹಿಸಿದ್ರು ಅವರ ತಾಯಿ ಕೂಡ ಹೌದು ಹಾಗಾಗಿ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಮೇಡಮ್ ಫೇಸ್ಬುಕ್ನ ವೀಕ್ಷಕರಿಗೆ ಪತ್ರಿಕಾ ಮಿತ್ರರಿಗೆ ಹಾಗೂ ಅದರ ಪೋಷಕರಿಗೆ ಹಾಗೂ ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ನನ್ನ ಒಂದು ಸಣ್ಣದಂತಹ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ ನಮಸ್ಕಾರ ಬಹಳ ಮುಖ್ಯವಾದ ಸೈನ್ಯ ರಾಷ್ಟ್ರದ ಹೆಮ್ಮೆ ದೇಶದ ಹಾಗೂ ದೇಶದ ರಕ್ಷಣೆ ಪ್ರಾಣವನ್ನೇ ತ್ಯಾಗ ಮಾಡಲು ಸದಾ ಸಿದ್ಧರಿರುವ ಸೈನಿಕರು ತಮ್ಮ ಪಾಲಿಗೆ ದೇವರ ಪ್ರತಿರೂಪ ಅಂತಲೇ ಹೇಳಬಹುದು ಬನ್ನಿ ಭಾರತೀಯ ಸೇನೆಯಲ್ಲಿ ಸುಮಾರು 28 ವರ್ಷ ಸೇವೆಯನ್ನ ಸಲ್ಲಿಸಿದ ಶ್ರೀತ ಎನ್ ಎನ್ ವಸಂತ ಅವರನ್ನು ಜೊತೆ ಇದ್ದಾರೆ ಬಹಳ ಹೆಮ್ಮೆ ವಿಷಯ ಏನಂದ್ರೆ ಇವರು ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಹೇಳಬೇಕು ಗ್ರಾಮದವರು ನಿಜವಾಗಿಯೂ ದಾವಣಗೆರೆ ನಾವೆಲ್ಲರೂ ಅಭಿಮಾನ ಪಡ್ತಬೇಕಾದಂತಹ ವಿಷಯ ಇದು ಇವರು ಸುಬೇದಾರ ಮೇಜರ್ ಆಗಿ ಆರ್ಮಿಯಲ್ಲಿ ತಮ್ಮ ಕೆಲವೊಂದು ನಿಮ್ಮ ಜೀವನದ ಬಗ್ಗೆ ಇವತ್ತು ಕೆಲವೊಂದು ಝಲಕುಗಳನ್ನು ನೋಡೋಣ ಸರ್ ನೀವು ಆರ್ಮಿ ಸೇರಿದ್ದು ಯಾವಾಗ ಮತ್ತೆ ರಿಟೈರ್ ಆಗಿದ್ದು ಯಾವಾಗ ಮತ್ತೆ ನಿಮ್ಮ ಒಂದು ಆರ್ಮಿಯಲ್ಲಿ ನೀವು ಮಾಡಿರೋ ಸೇವೆಯ ಒಂದು ಚಿಕ್ಕ ಝಲಕನ ನಮ್ಮ ವೀಕ್ಷಕರಿಗೆ ಕೊಡಿ ಸರ್ ವೀಕ್ಷಕರೆಲ್ಲರಿಗೂ ನಮಸ್ಕಾರ 75ನೇ ಸ್ವಾತಂತ್ರ್ಯ ದಿನದ ಆಚರಣೆಯ ಅಂಗವಾಗಿ ಈ ಸಂಸ್ಕೃತಿ ಕಾರ್ಯಕ್ರಮವನ್ನು ಚಿರಂತನ ಸಂಸ್ಕೃತಿ ಕಾರ್ಯಕ್ರಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮೇಡಮ್ನವರು ಸಂಸ್ಕೃತಿ ಇಲಾಖೆಯ ರವಿಚಂದ್ರ ಸರ್ ಎಲ್ಲರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು ಎಂ ಎಂ ಬಸಪ್ಪ ಆಂಧ್ರ ಸುಧರ್ ಮೇಜರ್ ಎಂ ಎಂ ಬಸಪ್ಪ ಅಂತ ತಾವಣಿಯರಿ ತಾಲೂಕು ಎಲೆದೇಸರು ಗ್ರಾಮದ ವಾಸಿ ನಾನು ಸಾಮಾನ್ಯ ರೈತ ಕುಟುಂಬದಿಂದ ಬಂದಿರತಕ್ಕಂಥ ವ್ಯಕ್ತಿ 1976 ಆಗಸ್ಟ್ 23ನೇ ತಾರೀಕಿಗೆ ಜಗಳೂರು ಪ್ರವೇಶ
इतर के एम आर सी गडी आगस्ट इपत् सविदार सीरी एर सविद नाकु आगस्ट मूवे रिटैर्ड आए इपत् वर्ष मोदी वर्ष ट्रेनिंग वेलिंगटन ऊटियल आमले वर्ष काश्मीर बारडर काश्मीर बारडर और नमी मूवत नल्वत व्यतल ना जाब्र सेक्टर अंतर अल्ली आव प्राब्लम नाता ना हण्णु होगी हण्णु को रीति संबंध चेना आ सन्दे तौरे अली सविद वर्ष वर्ष हैदराबाद हैदराबाद वर्ष सर्विस एमूर सर्विस एमूरू अरुणाचल प्रदेश अरुणाचल प्रदेश तवांग चैना बॉर्डर अली वर्ष चैना बॉर्डर अली कूड़ा ऐसु गुटगाड़ हद्पत् सवि एत गुटगाड़ी सर्विस आमले आमले अवरदे जून जुलाई तिंगल मत सिकंद्राबादी बंदे सिकंद्राबादी मेले वाटर बूल ट्रेनिंग अंत हो समुद्रदल्ली समुद्रदल्ली प्रयाणमी युद्ध अद ट्रेनिंग मंगलूर गुजरात बॉम्बे अंडमान निकोबार काकीना प्रदेश ट्रेनिंग हत ट्रेनिंग मेले श्रीलंका आईपीकेएफ इंडियन पीस कीपिंग फोर्स नमन सेलेक्ट फाइव मेडल सर 87 जुलाई 31 श्रीलंका हादी श्रीलंका एल टी टू नमी विपरीत होराट उग्रवादी जो होराट अस्ट सुलभ अल आर्मी टू आर्मी नेर कॉन्टैक्ट याद प्रॉब्लम इवर उग्रवादी रूल आंड रेगुलेशन ऐन यार बंद फैर्बू युद्ध नमें अलीवरे वर्ष 43 जन एक्सपैर्ड आदि नम इंडियन आर्मी नम फाइव मेडल्स फस्ट हो जुलाई 31 87 43 जन एक्सपैर्ड आ 101 जन वूंडेड के सन्वेश फैरींग विपरीत फैरींग फस्ट उग्रवादी होराटे श्रीलंक एल टी टी अंत लिबरेशन टाइगर आफ् तमिल ईलम अंतर प्रपंचदे अत्यंत नंबर वन उग्रवादी आगे और आड़ मुगद मेले मत बेरे बेरे उग्रवादी उठ अली वर्ष अली सीधा मध्य प्रदेश ठाण 1979 फेब्रवरी मध्यप्रदेश दाण बंद दाणी एर वर्ष सर्विस अली ना दाणद एर वर्ष सर्विस मत बॉर्डर के वर्ष आर तिंगल एंटू तिंग ट्रेनिंग युद्ध यीति अकस्मात युद्ध स्टार्ट नम लोकेशन ये अली ना आर तिंग वर्ष ट्रेनिंग गुरदासपुर अल ट्रेनिंग अली बंदमे एर वर्ष सिक्किम नम देश अत्यंत एतवाद प्रदेश सिक्किम 18,000 एतर अली कूड़ा ईस बर्फ अली भाला कष्ट आक्सीजन कष्ट ईस नहीं कुत डबद ईस हाको करसद अद्ने बिमाकंडी गाड़ी जास्ती चली जास्ती विपरीत चली 18,000 अड़ी हर मेल नोड़े के भूमि का भूमि का मोड़ का आक्सीजन कड़मे इंत प्रदेश अली एर वर्ष मूर् तिंग सर्विस सिक्किम मुगद मेले डलोसी रिमोट कंट्रोल ऐरिया अंतर अरुणाचल प्रदेश मोदल अरुणाचल सेकेंड हिमाचल हिमाचल प्रदेश डलोसी रिमोट कंट्रोल ऐरिया अंत अली वर्ष ना अली पाकिस्तान बार बंद ऐस बरती गुडगाड़ विपरीत गुडगाड़ अली वर्ष मुगद मेले तंगदार तंगदार अरे चटनी ब्रिगेड अंत करतर यू पाकिस्तान ऐनपंद्रे नमन चटनी तातापार अद्क चटनी ब्रिगेड अंत सायकाल 6 गंटे ना रिपोर्ट को बेगे 6 गंटे ना बंदेवल होगी रिपोर्ट को अंत वो कष्टक अल विपरीत उग्रवादी दिन फैरींग नम्बर सिविल सिविल स्वल्प केप अल फैरींग डेली फैरींग दिन तपंग वर्ष 24 दिन फैरींग 1998 श्रीमान प्रधानमंत्री आगे दिवंगत
नम लाल राजू सारी पन्नी साहेबर डबल पर्स ब्रिगेड चटनी ब्रिगेड कर्म ब्रिगेड नम ब्रिगेड बंदी चवन लेक्चर नीचे प्रधानमंत्री जी तोर्ता लोकेशन नम लोकेशन यू अकस्मात वार ऐसा बिगीत ना कब्जा ये हो वेपन एलोर मैक्सीमेल सिक्यूरीटी आ समय पाकिस्तान कड़पत्र नमी नेर अंदर आर्थिक लोकेशन सर्टिंग फैर में हद्द इपत् रौंड फैर में आर गंट लिबर्टो रैपिड फैर दिन ईद रौंड फैर में अंत फैरी सौंड कैरिंग नम वाजपेयी साहेब कैसे पाकिस्तान फैरिंग आप लोग क्यों फैर नहीं आप लोग भी करो सब आदेश के अनुसार हमको फैर करना पड़ता है नहीं ऐसे में देश का प्रधानमंत्री कहता हूँ अगर वो एक गोली करेगा आप दस गोली फैर ईट का पत्थर ईट का जवाब पत्थर से दे रहा हूँ आज से मैं देश का प्रधानमंत्री आदेश देता हूँ फुल फायर करो हर जवान रात को फायर करता रहेगा पाकिस्तान के ऊपर डर मत जितना भी पत्थर हो हम उसको स्कोर करेंगे ठीक है किसी का आदेश पकड़ने का कोई जरूरत नहीं अपना आप मर्जी से फायर खोलो मर्जी से फायर करो वो फायर आएगा वहाँ का फोर्स कमांडर कंपनी कमांडर को पूछेगा कंपनी कमांडर से कंपनी शिवा साहब को पूछेगा शिवा साहब ब्रिगेडियर साहब को पूछेगा ब्रिगेडियर साहब ड्यू कमांडर को पूछेगा ड्यू कमांडर कोर कमांडर को पूछेगा कोर कमांडर आर्मी कमांडर को पूछेगा तब तक इधर बॉडी गिरा हुआ होता है इसलिए ऐसे लेट ना होना चाहिए हर जवान को इस देश में जितना भी बॉर्डर में जो सर्विस करता है उसको फुल आदेश देता हूँ मैं देश का प्रधानमंत्री अगर वो एक गोली करेगा आप दस गोली पड़ सुबह तक दस दस गोली दस दस गोली फायर करते इतना तंगार इसलिए उसको तंगार नाम रखा है इतना कठिन परिस्थिति है कुछ मत अगर नजदीक पाँच फुट का बीच में अगर उग्रवादी जो छुप जाता है हमको दिखाई नहीं देती इतना घास पेड़ इतना हमारा 21 साल बॉर्डर सर्विस में पहाड़ी पहाड़ी है उग्रवादी का साल उग्रवादी जो बड़े वड़दाड़े नम कल इन्फेंट्री बेटालियन यू बॉर्डरलिए रीति 21 वर्ष ना बॉर्डर सर्विस 28 वर्ष दीर्घ समय अली अभाव ना स्नान स्नान याकल ऐस बीता नहीं 15 के जी एणे डब अद्लो अर बिजी मोदी बटे बिचो ड्रई वाशिंग अंत ड्रई वाशिंग अरे टवल अटी टवल बिजनो मई एल वाशिंग मत आमले बटे हाँ नट बनो अंगल शर्ट अंग नट बनो गरम बनो अंगोल शर्ट जेर्सी अदर मेले कॉट पर इष्ट नमल हेवी वेट अस्ट हेवी वेट कड़ी मूव आपत् के जी इपत के जी नमल वेट सोलजर प्रतिदिन ऐन मूव नल्वत किलोमीटर बाड़ गुडगाड़ प्रदेश नीत आंबुल होट्रोलिंग हो इनफिलट्रेशन हो रैड ट्रेनिंग बंकर ड्यूटी नोड़े पोस्ट ड्यूटी नोड़े एफ पी एम लाइन ऑफ कंट्रोल नोड़े एन ओ बी रात्रि एल पी लिसनिंग पोस्ट यह रीति अनेक ताद नमें सोलजर रेस्ट रेस्ट सोलजर ड्यूटी टाइमिंग इवत भानवर बनो शनिवार बनो इवत आल डे हाफ आल डे ना फुल आल डे रीति यू नमें रजे 24 hours सैकल यहाँ रीति चेन तुणीतार अदे रीति नम मन योचने बड़ोदल अस्त टेंशन ये रीति कारगिली रीति अनेक जगह अस्साम ना सर्विस अत्यंत कठिन कष्ट प्रदेश अस्साम अस्साम नागालैंड मणिपुर दिमापुर गुडगाड़ प्रदेश एला गुडगाड़ प्रदेश मनुष्य यार नमी टचिंग ना और बिटे नम ये गुब्बी यहा प्रवेश अस्ट हर प्रदेश आक्सीजन सिगल इला ना और नोड़ और नम नोड़ नम नोड़े फैर में यह रीति अनेक कष्ट अनुभवी सुख अनुभवी कष्ट अंतर्र देवर नमेदाने ना भारत ताई सेवे धैर्यदी याद हंग अलकूलेवी या ते ती अण तम बंधु बलग हि मकड़ू
ಅನ್ನವಂದ ಭೇದವಾಗದಲೇ ನಾವು ಮನೆ ಮಟ್ಟ ಎಲ್ಲ ಪರ್ತು ದೇಶ ಸೇವೆ ನಾನು 28 ವರ್ಷಗಳ ಕಾಲ ದೀರ್ಘ ಬಹಳ ಕಷ್ಟಕರವಾದ ಪ್ರಯತ್ನದಲ್ಲಿ ಸರ್ವಿಸ್ ಮಾಡಿದೆ ಜೈ ಹಿಂದ್ ಜೈ ಕರ್ನಾಟಕ ಸರ್ ನಿಮಗೆ ಈ ಒಂದು ಸುದೀರ್ಘವಾದ ನಿಮ್ಮ ಈ ಪಯಣದ ಕಥೆ ಕೇಳಿದ್ರೆ ಬಹುಶಃ ನಾವು ಕೂಡ ಆ ಎಲ್ಲ ಬಾರ್ಡರ್ ಗಳಲ್ಲಿ ಹೋಗಿ ಬಂದ್ವಿ ಅಂತ ನನಗೆ ಅನಿಸ್ತಿದೆ ಇವಾಗ ಸರ್ ನಾವು ಸಿನಿಮಾದಲ್ಲಿ ನೋಡ್ತೀವಿ ಫೈರಿಂಗ್ ಆಗುತ್ತೆ ಅಲ್ಲಿ ಸೈನಿಕರುಗಳು ಸತ್ತೋಗ್ತಾರೆ ಆ ಕಡೆನೂ ಮಾಡ್ತಾರೆ ಈ ಕಡೆನೂ ಮಾಡ್ತಾರೆ ಅಂತ ಆ ಬಾರ್ಡರ್ ಅಲ್ಲಿ ಆ ಶತ್ರು ನಿಮಗೆ ಗುಂಡನ್ ಹಾರಿಸುವಾಗ ನಿಮ್ಮ ಕಡೆ ಸೈನಿಕರು ಮರಣ ಆಗ್ತಾ ಇತ್ತ ಮತ್ತೆ ಅವರ ಕಡೆ ಸೈನಿಕರು ಮರಣ ಹೊಂತಾ ಇದ್ರ ಬಹಳ ಕಷ್ಟ ಆಗುತ್ತೆ ಕೇಳಲಿಕ್ಕೆ ಆ ಡೆಡ್ ಬಾಡಿಗಳನ್ನು ನೀವು ಹೇಗೆ ಸಾಗಿಸ್ತಾ ಇದ್ರಿ ಒಂದ ಕಡೆಯಿಂದ ಇನ್ನೊಂದು ಕಡೆಗೆ ಮತ್ತೆ ಆ ಬಾರ್ಡರ್ ಅಲ್ಲಿ ಅಂತ ಒಂದು ಫೈಟಿಂಗ್ ಅಲ್ಲಿ ಇರುವಾಗ ನಿಮ್ಮ ಮನಸ್ಸು ಸರ್ ಇಂತ ಒಂದು ಯಾವುದಾದರೂ ಒಂದು ಮರೆಯಲಾಗದಂತ ಘಟನೆ ನಿಮ್ಮ ಜೀವನದಲ್ಲಿ ಏನಾದರೂ ಆಗಿದೆಯಾ ಮೊದಲು ನಮಗೆ ಯುದ್ಧದ ಅನುಭವ ಇತ್ತಲ್ಲ ಯುದ್ಧದ ಟ್ರೈನಿಂಗ್ ಮಾಡ್ತಿದ್ದೆ ರಾಜಸ್ಥಾನದಲ್ಲಿ ಎರಡು ವರ್ಷ ಟ್ರೈನಿಂಗ್ ಮಾಡ್ತಾ 3000 ಎಕರೆ ಜಮೀನು 3000 ಕಿಲೋಮೀಟರ್ ಪೋಕರನ್ನ ನಡೆದತ್ತಲ್ಲ ಆ ಪ್ರದೇಶದಲ್ಲಿ ನಾವು ಟ್ರೈನಿಂಗ್ ಮಾಡ್ತೀವಿ ಟ್ಯಾಂಕ್ ಟ್ರೈನಿಂಗ್ ಏರ್ ಟ್ರೈನಿಂಗ್ ಎಲ್ಎಂಜಿ ಎಂಎಂಜಿ 2 ಇಂಚ್ ಮೋಟರ್ 51 ಮೋಟರ್ ಫೀಲ್ಡ್ ಆರ್ಟಿ ಗನ್ 106 ಆರ್ಟಿ ಗನ್ ಇವೆಲ್ಲ ಫೈರ್ ಆಗ್ತಾ ಇರ್ತಾವ ಎರಡು ವರ್ಷ ಕಂಟಿನ್ಯೂ ನಾವು ಟ್ರೈನಿಂಗ್ ಮಾಡ್ತೀವಿ ಅಲ್ಲಿ ಟ್ರೈನಿಂಗ್ ಮಾಡಿ ಆಮೇಲೆ ನಾವು ಈ ರೀತಿ ಟ್ರೈನಿಂಗ್ ಮಾಡಿ ಶ್ರೀಲಂಕಾಕ್ಕೆ ಹೋದ್ವಿ ನಾವು ಫಸ್ಟ್ ಶ್ರೀಲಂಕಾಕ್ಕೆ ಹೋದಾಗ ಉಗ್ರವಾದಿ ಜೊತೆಗೆ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದು ಬಹಳ ಕಷ್ಟ ಆಗಿತ್ತು ಅಲ್ಲಿ ಯಾಕಂತಂದ್ರೆ ಸೋಲ್ಜರ್ ಟು ಸೋಲ್ಜರ್ ಆಮ್ನೆ ಸಾಮ್ನೆ ಯುದ್ಧ ಮುಂದೆ ಮುಂದೆ ನಾವು ಯುದ್ಧ ಮಾಡ್ತೀವಿ ನಾವು ಫೈರ್ ಮಾಡ್ತೀವಿ ಅವರು ಫೈರ್ ಮಾಡ್ತಾರೆ ಉಗ್ರವಾದಿಗಳು ಆರಲ್ಲ ಅವರಿಗೆ ಒಂದು ಡಿಸಿಪ್ಲಿನ್ ಇರೋದಿಲ್ಲ ಒಂದು ಇದಿರೋದಿಲ್ಲ ಯಾವ ಕಡೆಯಿಂದಲಾದರೂ ಬಂದು ಅವರು ಫೈರ್ ಮಾಡ್ತಾರೆ ಶ್ರೀಲಂಕಾದಲ್ಲಿ ಇದೇ ರೀತಿ ಸುಣ್ಣಗಾವ್ ಅಂತಂದೈತಿ ಸುಣ್ಣಗಾವ್ ಅಂದ್ರೆ ಬಹಳ ಫೇಮಸ್ ಅದು ಎಲ್ ಟಿ ಟಿ ಒಳಗೆ ಅಲ್ಲಿ ಯಾರು ಬರ್ತದಲ್ಲ ಶ್ರೀಲಂಕಾ ಆರ್ಮಿನ ಬರ್ತದಲ್ಲ ಪೊಲೀಸು ಬರ್ತದಲ್ಲ ಯಾರದಲ್ಲ ಸುಣ್ಣಗಾವ್ ಶ್ರೀಲಂಕಾ ಎಲ್ ಟಿ ಟಿ ಅಂಡರ್ನಲ್ಲಿ ಇತ್ತು ನಾವು ಶಾಂತಿ ಸೇನಾ ಪಡೆಯಾಗಿ ಹೋಗಿದ್ವಿ ಶಾಂತಿ ಸೇನಾ ಪಡೆಯಾಗಿ ಹೋದಾಗ ನಾವು ಎಲ್ಲಿ ಹೋಗ್ತೀವಿ ಏನು ಅನ್ನೋದು ಜಪಾನ್ ಸೆಟ್ನೊಳಗೆ ಅವರು ವಾಚ್ ಮಾಡ್ತಾ ಇದ್ರು ನಮ್ಮ ಏನು ಸೆಕ್ಯೂರಿಟಿ ಮೆಸೇಜ್ ಇತ್ತಲ್ಲ ಅದನ್ನೆಲ್ಲ ಆಕರ್ಷಣೆ ಮಾಡ್ಕೊಳ್ಳೋ ನಾವು ಗುಪ್ತಚರ ಇಲಾಖೆಯಿಂದ ಮಾಡೋರು ನಾವೇನಾದರೂ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾವು ಪೆಟ್ರೋಲಿಂಗ್ ಹೋಗ್ತಿದ್ವಿ ನಾವೇನಾದರೂ ಗ್ರೂಪ್ ಐಸಿ ರೋಡ್ ಓಪನಿಂಗ್ ಹೋಗ್ತಿದ್ವಿ ರೋಡ್ ಚೆಕ್ಕಿಂಗ್ ಹೋಗ್ತಿದ್ವಿ ಇದಕ್ಕೆಲ್ಲ ಹೋದಾಗ ದೇವಸ್ಥಾನದಾಗ ಪೂಜಾರಿ ಗಂಟೆ ಹೊಡೆಯೋನು ಗಂಟೆ ಹೊಡೆದಾಗ ಇಲ್ಲಿ ಇಂಡಿಯನ್ ಆರ್ಮಿ ಟ್ರೂಪ್ಸ್ ಮೂವ್ ಆಗ್ತಾ ಇದೆ ಅಂತಂದೆ ಅಲ್ಲೆಲ್ಲ ತಮಿಳು ಭಾಷೆ ನಾವು ಮದ್ರಾಸ್ ರೆಜಿಮೆಂಟು ನಮಗೆ ತಮಿಳು ಬರ್ತೈತೆ ಚೆನ್ನಾಗಿ ಮಾತಾಡ್ತಾರೆ ತಮಿಳೆಲ್ಲ ಅದರಿಂದ ಅಲ್ಲಿ ಏನಾಗೋದು ನಮ್ಮ ಮೇಲೆ ಅಟ್ಯಾಕ್ ಮಾಡಬೇಕಂತ ಶ್ರೀಲಂಕಾ ಆರ್ಮಿ ದೊಡ್ಡದೊಂದು ಟವರ್ ಇತ್ತು 1987 ಒಂಬತ್ತನೇ ತಿಂಗಳು 13ನೇ ತಾರೀಕು 11ನೇ ತಾರೀಕು 12ನೇ ತಾರೀಕಿನಲ್ಲಿ ಆ ಟವರ್ನ ಬಾಂಬಟ್ಮೆಂಟ್ ಮಾಡಿ ಎಬ್ಬಿಸಿಬಿಟ್ಟಿ ನಾವು ಯಾಕಂದರೆ ಆ ಟವರ್ನಿಂದ ಗೊತ್ತಾಗುತ್ತೆ ನಾವು ಎಲ್ಲೆಲ್ಲಿ ಹೋಗ್ತಾ ಇಲ್ಲ ಅವತ್ತಿನಿಂದ ಎಲ್ ಟಿ ಟಿಗೆ ನಮಗೆ ಫೈರಿಂಗ್ ಸ್ಟಾರ್ಟ್ ಆಗಿ 44 ಜನ ಶ್ರೀಲಂಕಾ ವಾರ್ನಲ್ಲಿ ನಮ್ಮ ಹುಡುಗರು ಸತ್ತರು 7-8 ಗಾಡಿಗಳು ಬ್ಲಾಸ್ಟ್ ಆಗಿ ಹೋದ್ರು 101 ಜನ ವೂಂಡೆಡ್ ಗಾಯಲ್ ಆದರು ಒಂದೊಂದು ಟ್ಯಾಂಕು 40 ಟನ್ ಟನ್ 25 ಟನ್ ಟೋಪಸ್ಸಲ್ಲ ಇರ್ತೈತಿ 25-30 ಅಡಿ ಹತ್ರ ಹೋಗೋ ಅಷ್ಟೊಂದು ಮೇಟ್ಸ್ ಇಟ್ಟರು ಐ ಇ ಡಿ ಅಂತಂದು ಹೇಳ್ತವೆ ಇಂಪ್ರೂವೈಸ್ ಮೆಥಡ್ ಡಿಮೊಲೇಷನ್ ಅಂತಂದೇಳಿ ಐ ಇ ಡಿ ಇಂಪ್ರೂವೈಸ್ ಎಲೆಕ್ಟ್ರಿಕ್ ಡಿಮೊಲೇಷನ್ ಅಂತಂದೇಳಿ ಈ ರೀತಿ ಇಟ್ಟು ಅವರೇ ಫಸ್ಟ್ ನಮ್ಮ ದೇಶದಲ್ಲೆಲ್ಲ ಇಡೀ ಪ್ರಪಂಚದಲ್ಲೇ ಫಸ್ಟ್ ಐ ಇ ಡಿ ಕಂಡಿಡಿದಾರೆ ಎಲ್ ಟಿ ಟಿ ಅಂತ ಅವಾಗ ನಮಗೆ ಗೊತ್ತಾಗ್ತದೆ ಮೇನ್ ಡಿಟೆಕ್ಟರ್ ತಾ ಸೈಡ್ನಾಗೆಲ್ಲ ಹೋಗ್ತಾ ಇದ್ವಿ ಸೈಡ್ನಾಗೆ ಹೋದಾಗ ಕೂಡ ಅವರು 1 ಕಿಲೋಮೀಟರ್ ದೂರದಿಂದ ಕೇಬಲ್ ಎಳ್ಕೊಂಡು ಹೋಗಿ ಕಲೆಕ್ಷನ್ ಕೊಡೋದು ನಮಗೆ ಗೊತ್ತಾಗ್ತದಲ್ಲ ಕಾಡಲ್ಲಿ ಈ ರೀತಿ ಅನೇಕ ನಾವು ಫೈರಿಂಗ್ ಮಾಡಿದಾಗ ಈ ರೀತಿ ಒಂದಿನ ಮಳೆ ಅತಿ ಮಳೆ ಶ್ರೀಲಂಕಾದಲ್ಲಿ ನಮ್ಮರೋ ಡೆಡ್ ಬಾಡಿ ಬಿದ್ದಾವು ಅವರೋ ಡೆಡ್ ಬಾಡಿ ಬಿದ್ದಾವು 2 ದಿನ ಆದರೆ ಎತ್ತಕ್ಕೆ ನಮಗೆ ಟೈಮ್ ಕೊಡಲಿಲ್ಲ ಕಂಪನಿ ಕಮಾಂಡರ್ ಸಾಬು ಒಬ್ಬ ಇದರಲ್ಲಿದ್ದರು ನಮ್ಮ ಡಾರ್ಜಿಲಿಂಗ್ ಸೈಡ್ನರ್ ಬರ್ದೋಲಿ ಅಂತ ಪಿ ಕೆ ಪ್ರದೀಪ್ ಕುಮಾರ್ ಬರ್ದೋಲಿ ಅಂತಂದಿದ್ರು ಅವ್ರು ಹೇಳಿದ್ರು ಸಾಬ್ ಆಖರಿ ಗೋಲಿ ತಕ್ಕ ನೀವು ಆ ಕೊನೆಯ ರೌಂಡ್ ತನಕ ಹೊರದಾಟ ಮಾಡಿರಿ ಹೋರಾಟ ಮಾಡಿ ಒಂದು ರೌಂಡ್ ಮಾತ್ರ ನೀವು ಇಟ್ಕೊಳ್ರಿ ಎಲ್ ಟಿ ಟಿ ಕೈಗೆ ಮಾತ್ರ ನೀವು ಎಂದು ಸಿಗ್ಬೇಡಿ ಒಂದು ರೌಂಡ್ ನೀವು ಕೈಗೆ ಇಟ್ಕೊಳ್ರಿ ಲಾಸ್ಟ್ ಆಖರಿ ರೌಂಡ್ ಬಂದಾಗ ಅವ್ರು ಏನಾರು ನಮ್ಮ ಮೇಲೆ ಅಂಬಲ ಮಾಡಿದರೆ ಫೈನ್ ಮಾಡ್ಕೊಂಡು ಸತ್ತು ಹೋಗ್ಬಿಟ್ರೆ ಅವ್ರಿಗೆ ಮಾತ್ರ ಸೆಂಟ್ರ್ ಹಾಕ್ಬಿಟ್ಟಿರ್ತದೆ
ಆಮೇಲೆ ಮಳೆ ಕಡಿಮೆ ಆಯ್ತು ರಾತ್ರಿಗೆ ಫೈರ್ ಹಿಡಿದು ಒಂದೊಂದು ಬಾಡಿ ಮೇಲೆ 20 30 ರೌಂಡ್ ಬಿದ್ದವು ಅವರೆಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಎರಡು ದಿನ ಆದ ಏನ ಇಷ್ಟೆತ್ರ ಒಬ್ಬಿದ್ದಾವು ರೋಣಗಲ್ ಮೇಲೆ ರೋಣಗಲ್ ಪಕ್ಕದಲ್ಲಿ ನಿಂತ್ಕೊಂಡು ಫೈರ್ ಮಾಡ್ತಾವಿ ಮರದ ಪಕ್ಕದಲ್ಲಿ ನಿಂತ್ಕೊಂಡು ಫೈರ್ ಮಾಡ್ತಾವಿ ಕರಾವಳಿ ಮಾಡ್ಕೊಳ್ತಾ ಹೋಗಿ ಬಾಡಿ ಎಳ್ಕೊಂಡು ಬರಕ್ಕೆ ನೋಡ್ತಾವಿ ಬಿಡಕಲ್ಲ ಈ ರೀತಿ ಫೈರ್ ಆಗಿ ಮೂರು ದಿನಕ್ಕೆ ಅವರೆಲ್ಲ ಆಮ್ನೇಷನ್ ಕಡಿಮೆ ಆದಮೇಲೆ ನಮಗೆ ಆಮ್ನೇಷನ್ ಬೇಕಾಗಿತ್ತು ಹೆಲಿಕಾಪ್ಟರ್ಗೆ ಆಮ್ನೇಷನ್ ತಗೊಂಡ್ರು ಹೆಲಿಕಾಪ್ಟರ್ಗೆ ಆಮ್ನೇಷನ್ ತಗೊಂಡ್ರೆ ಆಮ್ನೇಷನ್ ಬಾಕ್ಸ್ ಹಾಕಕ್ಕೆ ನಮಗೆ ಉಗ್ರವಾದಿಗಳು ಬಿಡ್ತಾ ಇರಲಿಲ್ಲ ಬಾಕ್ಸ್ ಅಲ್ಲದಲ್ಲೇ ಆಮ್ನೇಷನ್ ಬಾಕ್ಸ್ ಹೋಗಿಬಿಟ್ರು ಮತ್ತೆ ನಾವು ಕ್ರಾವಲಿಂಗ್ ಮಾಡ್ಕೊಂಡು ಹೋಗಿ ಆಮ್ನೇಷನ್ ಬಾಕ್ಸ್ ತಗೊಂಡು ಎಲ್ಲರಿಗೂ ಡಿವೈಡ್ ಮಾಡಿ ಫೈರ್ ಮಾಡಿದ ಮೇಲೆ ಎಲ್ಟಿಟರ್ ಅಲ್ಲಿಲ್ಲವು ಅವರೋ ಬಾಡಿಗಳಿದ್ದು ನಾವೇ ದಫನ್ ಮಾಡಿದ್ವಿ 35 40 ಬಾಡಿಗಳಿದ್ದು ನಾವೇ ದಫನ್ ಮಾಡಿದ್ವಿ ಅವರ ಅಷ್ಟೊಂದು ಉಗ್ರವಾದ ಹೋರಾಟ ಎಲ್ಟಿಟಿ ಜೊತೆಗೆ ಒಂದೂವರೆ ವರ್ಷ ಮಾಡಿದ್ವಿ ಕಾರ್ಗಿಲ್ನಲ್ಲಿ ಮಾಡಿದ್ವಿ ಇನ್ನು ಅನೇಕ ಪ್ರದೇಶಗಳಲ್ಲಿ ಇದೇ ರೀತಿ ಕಠಿಣವಾದ ಪರಿಸ್ಥಿತಿಗಳನ್ನ ಐಸ್ ಸ್ಲೈಡಿಂಗ್ ರೋಡ್ ಸ್ಲೈಡಿಂಗ್ 1977 ರೋಡ್ ಸ್ಲೈಡಿಂಗ್ ಆತ ಐಸ್ ಸ್ಲೈಡಿಂಗ್ ಆತಂದ್ರೆ ಬೆಳಗ್ಗೆ 4 ಗಂಟೆಗೆ ಎದ್ದು ಚಲಕಿ ತಗೊಂಡು ನೆಕ್ಸ್ಟ್ ಬರೋ ಟ್ರೂಪ್ಸ್ ಗೆ ರೋಡ್ ಕ್ಲೀನ್ ಮಾಡಬೇಕಾಗಿತ್ತು ಈಗ ಆ ರೀತಿ ಇಲ್ಲ ಈಗ ಐಸ್ ಕಟ್ಟರ್ ಅಂತ ಬಂದೈತಿ ಆಮೇಲೆ ಐಸ್ ಎಲ್ಲರೂ ಬಿದ್ದುಬಿಟ್ರೆ ನಾವು ಸ್ಲಿಪ್ಪಿಂಗ್ ಆಗಿ ಹೋಗಿಬಿಟ್ರೆ ಮುಗಿದೋಯ್ತು ಮತ್ತೆ ಹುಡುಕಿರ್ ಸಿಗಲ್ಲ ಇದೇ ರೀತಿ ಅನೇಕ ಘಟನೆಗಳು ನಡೆದವು ನಮ್ಮಲ್ಲಿ ನಾವು ಕಣ್ಣಾರೆ ನೋಡಿದೀವಿ ಅವರು ರಕ್ಷೆ ಮಾಡಕ್ಕೆ ಹೋಗಿದ್ದಾವೆ ನಮ್ಮ ಕೈಲಿ ಆಗಿಲ್ಲ 30 40 ಐಸ್ ನಮ್ಮ ಮೇಲೆ ಬಿದ್ದರೆ ಮನುಷ್ಯ ಬದುಕ್ತಾನೆ ಈ ರೀತಿ ಅನೇಕ ಕಷ್ಟ ಸುಖಗಳನ್ನು ಅನುಭವಿಸಿದೀವಿ ದೇವರು ಒಳ್ಳೆಯದೇ ಮಾಡಿದರೆ ಎಲ್ಲರನ್ನ ಕಾಪಾಡಿದ ಸರ್ ನಿಜವಾಗ್ಲೂ ನಿಮ್ಮಂತಹ ಸೈನಿಕರ ಈ ಜೀವನ ಈ ರೋಚಕವಾದ ಜೀವನ ಕೇಳ್ತಾ ಇದ್ರೆ ನಮಗೆ ಮೈಯಲ್ಲೆಲ್ಲ ರೋಮಾಂಚನ ಆ ತ್ಯಾಗಕ್ಕೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯವೇ ಅಥವಾ ನಾವು ಕಡೆಪಷ್ಟ ಬಹುಶಃ ಒಂದು ಸಾವಿರಾರು ಬಾರಿ ನಿಮ್ಮ ಪಾದಗಳನ್ನು ಮುಟ್ಟಿದ್ರು ನಿಮಗೆ ಅದೆಷ್ಟು ನಮಸ್ಕಾರಗಳನ್ನು ಹೇಳಿದ್ರು ನನ್ನ ಪ್ರಕಾರ ನೀವು ಮಾಡುತ್ತಿರುವಂತಹ ಈ ಅನನ್ಯವಾದಂತಹ ಸೇವೆಗೆ ಭಾರತೀಯ ಸೇನೆಯ ನಮ್ಮ ಯೋಧರು ಮಾಡುತ್ತಿರುವಂತಹ ಸೇವೆಗೆ ಬಹುಶಃ ನಾವು ಒಂದು ಎಳ್ಳು ಕಾಳಷ್ಟು ಕೂಡ ಕೃತಜ್ಞತೆಯನ್ನು ನಾವು ಅರ್ಪಿಸಲಿಕ್ಕೆ ಸಾಧ್ಯನೇ ಇಲ್ಲವೇನೋ ನಿಮ್ಮಂತಹ ಗಡಿಯನ್ನು ಕಾಯುತ್ತಿರುವಂತಹ ಆ ನಮ್ಮ ಸಾವಿರಾರು ಸೈನಿಕರಿಗೆ ಒಂದು ದೊಡ್ಡ ಸಲಾಮನ್ನು ಹೇಳ್ತಾ ನಿಮಗೆ ದೇವರು ಆಯುಷ್ಟು ಆರೋಗ್ಯ ಹಾಗೂ ನೆಮ್ಮದಿ ಇಷ್ಟು ವರ್ಷಗಳಿಂದ ಕುಟುಂಬದವರಿಂದ ದೂರ ಇದ್ದು ಈಗ ದಾವಣಗೆರೆಯಲ್ಲೇ ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದೀರಾ ನಿಮಗೆ ತುಂಬ ಒಳ್ಳೆಯದಾಗಲಿ ನಿಮಗೆ ಎಲ್ಲ ರೀತಿಯಲ್ಲೂ ಭಗವಂತ ಅನುಕೂಲವನ್ನು ಮಾಡಿಕೊಡ್ಲಿ ಅಂತ ಪ್ರೇಯರ್ ಮಾಡ್ತಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ದಾವಣಗೆರೆ ಮತ್ತು ಚಿರಂತನದ ಪರವಾಗಿ ನಿಮಗೆ ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್ ಅಲ್ಲಿ ಬಾಂಬಾರ್ಟ್ಮೆಂಟ್ ಬಿಡ್ತಾವೆ ಒಂದು ಬಾಂಬಾರ್ಟ್ಮೆಂಟ್ ಬಿತ್ತು ಬೋಫರ್ಸ್ ಅಂತ ಇರುತ್ತೆ ಬೋಫರ್ಸು 5 ರೌಂಡ್ ಫೈರ್ ಆಗ್ತದೆ 32.5 ಕಿಲೋಮೀಟ್ರ್ ಅಂತ ಫೈರಿಂಗ್ ಅದ್ರ ಟ್ರೈನಿಂಗ್ ಮಾಡಿಲ್ಲ ಇನ್ಫೆಂಟ್ರಿ ಸ್ಕೂಲ್ ಮೌ ಅಂತಂದರ್ಥ ಮಿಲಿಟ್ರಿ ಆಪರೇಷನ್ ಆಫ್ ವಾರ್ ನಾನಲ್ಲಿ ಕೋರ್ಸ್ ಮಾಡಿದ್ದೀನಿ ವೆಪನ್ಸ್ ಕೋರ್ಸ್ ಮಾಡಿದ್ದೀನಿ ಬೆಳಗಾವಿನಲ್ಲಿ ಪಿ ಸಿ ಕೋರ್ಸ್ ಮಾಡಿದ್ದೀನಿ ಉದಂಪುರದಲ್ಲಿ ಪಿ ಟಿ ಪ್ರಿ ಕೋರ್ಸ್ ಮಾಡಿದ್ದೀನಿ ದುರ್ಗಮ್ಮದಲ್ಲಿ ಪಿ ಟಿ ಪ್ರಿ ಕೋರ್ಸ್ ಮಾಡಿದ್ದೀನಿ ಜನರಲ್ ಇನ್ಸ್ಟ್ರಕ್ಟರ್ ಆಗಿದ್ದೀನಿ ದೊಡ್ಡ ದೊಡ್ಡ ಜನರಲ್ಗಳಿಗೆಲ್ಲ ಗಾರ್ಡ್ ಕಮಾಂಡರ್ ಆಗಿದ್ದೀನಿ ರಾಷ್ಟ್ರಪತಿ ಆರ್ ಶಂಕರ್ ದಯಾಳ್ ನಮಗೆ ಒಂದು ವಾರ ನಾನು ಬಾಡಿಗಾರ್ಡ್ ಕಮಾಂಡ್ ಆಗಿದ್ದೀನಿ ಎಲ್ಲಿ ಧರ್ಮಶಾಲಾ ಅರುಣಾಚಲ ಪ್ರದೇಶದಲ್ಲಿ ಮಂಡಿ ಡಿಸ್ಟ್ರಿಕ್ಟ್ ಎಲ್ಲ ಮಾಡಿದ್ದೀವಿ ಚೀಫ್ ಆಫ್ ದ ಆರ್ಮಿ ಸ್ಟಾಫ್ ಲೆಟರ್ ಕೂಡ ಎಲ್ಲ ಕೊಟ್ಟಿದ್ದಾರೆ ಆಗಿ ಈಗಿನಷ್ಟು ಪಬ್ಲಿಕ್ ಇತ್ತಲ್ಲ ಅವಾಗೆ ಈಗಿನಷ್ಟು ಮೀಡಿಯಾ ಕ್ಯಾಮ್ರಾ ಸೆಟ್ಲೈಟು ಇವೆಲ್ಲ ಏನಲ್ಲ ನಾವು ಎಷ್ಟು ಜನ ಮಾಡಿದ್ವಿ ಎಷ್ಟು ಜನ ಬಿಟ್ಟ್ರಿ ಪಬ್ಲಿಕೇಶನ್ ಮಾಡೋದು ಯಾರಲ್ಲ ಬಾಂಬಾರ್ಟ್ಮೆಂಟ್ ಬಿತ್ತು ಅಂತಂದರೆ ಅಷ್ಟು ಸುಲಭ ಅಲ್ಲ ನಾರ್ಮಲ್ ಬಾಡಿ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತಾರೆ ನಮ್ಮೊಬ್ಬರು ಡಾಕ್ಟರ್ ಸಾಹಬ್ ನಾನು ಉದಾಹರಣೆ ಹೇಳ್ತೇನೆ ನಮ್ಮೊಬ್ಬರು ಡಾಕ್ಟರ್ ಸಾಹಬ್ರು ಡಾಕ್ಟರ್ ಸಾಹಬ್ ತಂಗಾರ್ನಲ್ಲಿ ಸಮ್ಮರ್ ಟೈಮ್ನಲ್ಲಿ ಬಿಸಿಲು ಸಮಯ ಬಂತು ಫ್ಯಾಮಿಲಿನೆಲ್ಲ ಬಾರ್ಡ್ರ್ ಕರ್ಕೊಂಬಂದು ತೋರಿಸ್ತಾರೆ ಪಾಕಿಸ್ತಾನ ಬಾರ್ಡ್ರು ಬಂಕಾರು ಅವರ ದಿನ ಏನು ರೊಟೇಷನ್ ವರ್ಕು ಅದೆಲ್ಲ ಕಾಣ್ತೈತೆ ನಮಗೆ ಅವರು ನಮ್ಮವ್ರು ನೋಡ್ತಾರೆ ನಾವು ಅವ್ರು ಅವ್ರ ಫ್ಯಾಮಿಲಿ 5 ತಿಂಗಳು ಗರ್ಭಿಣಿ ಇತ್ತು ಡಾಕ್ಟರ್ ಫ್ಯಾಮಿಲಿ ಆಂಧ್ರ ಪ್ರದೇಶದವರು ಕಲ್ಕತ್ತಾದ ಡ್ಯೂಟಿ ಮಾಡ್ತಿದ್ರು ನಮ್ಮ ಯೂನಿಟ್ನಲ್ಲಿ ಅವ್ರ ಯಜಮಾನ್ರು ಕ್ಯಾಪ್ಟನ್ ಡಾಕ್ಟರ್ ಬಾರ್ಡ್ರ್ ನೋಡ್ಬೇಕು ಅಂತಂದು ಎಲ್ಲರನ್ನೂ ನಮ್ಮ ಫ್ಯಾಮಿಲೀಸ್ ಗಿಮಿಲೀಸ್ ಎಲ್ಲರನ್ನೂ ಕರ್ಕೊಂಡೋಗ್ತಾರೆ ಕರ್ಕೊಂಡವ್ರು ಕರ್ಕೊಂಬರ್ತಾರೆ ಇಲ್ಲ ಸರ್ ನಾವು ತೋರಿಸಲ್ಲ ಅಂತಂದು ಕೆಲವರು ಇರ್ತಾರೆ ಆರ್ ಟಿ ಸುರುವಾಗ ಆರ್ ಟಿ ಫೈರಿಂಗ್ ಸ್ಟಾರ್ಟ್ ಆರ್ ಟಿ ಫೈರಿಂಗ್ ಸ್ಟಾರ್ಟ್ ಆಯ್ತಂದ್ರೆ ಅಷ್ಟು ಸುಲಭ ಅಲ್ಲ ಕಿವಿ ನಮ್ಮವೆಲ್ಲ ಸ್ವಲ್ಪ ಕಡಿಮೆನೇ ಮಂದೆ ಯಾರು ಮಾತಾಡ್ಬೇಕಾದ್ರೆ ಏನಾರು ಮಾತಾಡಿದ್ರೆ ನನಗೆ ಅಪ್ಪುಟ್ಟು ಕೇಳೋದಲ್ಲ
ಈ ಮೈಕ್ ಎಲ್ಲ ಜಾಸ್ತಿ ಆವಾಜ್ ಆದ್ರೆ ನಾನು ಈ ಸರಿ ಕೇಳದಲ್ಲ ಅವಾಗ ಮೇಡಂ ಅವರು ಬಂಕರ್ ಒಳಗೆ ಹೋಗ್ರಿ ಅಲ್ಲಿ 8 ಅಡಿ ಆಳವಾಗಿ ಬಂಕರ್ ತೆಗೆದಿರ್ತೇವೆ ನಾವು ಭೂಮಿ ಮೇಲೆ ಇರೋದಲ್ಲ ನಾವು ಪಾಡಿನೊಳಗೆ ಭೂಮಿ ಮೇಲೆ ಒಂದು ಫಾರ್ ಡ್ಯೂಟಿ ಡ್ಯೂಟಿಗೆ ಮಾತ್ರ ಭೂಮಿ ಮೇಲೆ ಇರ್ತೀವಿ ಡ್ಯೂಟಿ ಇಲ್ಲದರೆಲ್ಲ ಬಂಕರ್ನಲ್ಲಿ ಇರ್ತಾರೆ ಅವರಿಗೆ ಅನೇಕ ತರಹದ ಕೆಲಸಗಳು ಇರ್ತಾವೆ ಸರಿ ಸ್ಟಾರ್ಟ್ ಆಯ್ತು ಡಾಕ್ಟರ್ ಫ್ಯಾಮಿಲಿ ಆಪರೇಷನ್ ಆಗಿಬಿಡ್ತಾರೆ ಬಂಕರ್ ಒಳಗೆ ಹೆಲಿಕಾಪ್ಟರ್ ಬಂತು ಹೆಲಿಕಾಪ್ಟರ್ ಮತ್ತೆ ಕಲ್ಕತ್ತಾ ಇಲ್ಲಕ್ಕೆ ಉದಂಪುರಕ್ಕೆ ಶಿಫ್ಟ್ ಮಾಡಿ ಅಷ್ಟು ಇಲ್ಲೆಲ್ಲರೂ ಒಂದು ಬಾಂಬೆಟ್ಮೆಂಟ್ ಬಂತು ಅಂದ್ರೆ ಈ ಮರಗಳು ಅಂದ್ರದಲ್ಲಿ ಇವು ನಾವು ಹೇಳ್ತೀವಿ ಈ ಮರಗಳು 10 ಅಡಿ ಸುತ್ತಿ ಇರಲಿ 10 ಅಡಿ ಸುತ್ತಳ್ತೆ ಇರಲಿ ಶೆಲ್ಲಿಂಗ್ ನಮ್ಮಷ್ಟು ದಪ್ಪ ಇರ್ತವ ನಾವು ಚಕ್ಕನ ಹೋಗ್ತಾ ಅಂದ್ರೆ ಅದು ಎಲ್ಲಿ ತನಕ ಹೋಗ್ತತ್ತೋ ಅಲ್ಲಿ ತನಕನ ಒಂದು ಬಾಂಬ್ ಬಿತ್ತು ಅಂತಂದ್ರೆ ಬ್ಲಾಸ್ಟ್ ಆತ ಅಂತಂದ್ರೆ ಒಂದಡಿ ಅದರ ಪಕ್ಕದಲ್ಲಿ ಮಲಿಕೆಂಡಿದ್ರೆ ಏನಾಗಲ್ಲ ಅಂದ್ರೆ ಬಾಂಬ್ ಬಿದ್ದಮೇಲೆ ಅದು ಎದ್ದೇಳ್ತತಿ ಮಣ್ಣು ಟ್ರ್ಯಾಕ್ಟರ್ ಗಂಟಲೇ ಎದ್ದೇಳ್ತತಿ ಲೋಡ್ ಗಂಟಲೇ ಎದ್ದೇಳ್ತತಿ ಬಾಂಬ್ ಮೇಲೆ ಡಿವೈಡ್ ಆಗ್ತತಿ ಪಕ್ಕದಲ್ಲಿ ಏನಾದ್ರು ಬಾಂಬ್ ಬಿತ್ತು ಅಂತಂದ್ರೆ ಏನಾದ್ರೂ ಅವನು ಬೆಳಿತಾನೆ ದೂರ ಇರ್ತಾರಲ್ಲ ನಿಂತಿರೋರು ಓಡೋಗರು ಬಾಂಬ್ ಫೈರ್ ಆಗ್ತದೆ ನಮಗೆಲ್ಲ ಗೊತ್ತಾಗ್ಬಿಡ್ತತಿ ಬಾಂಬ್ ಯಾವಾಗ ಅಲ್ಲಿ ಫೈರ್ ಆತ 10 ಕಿಲೋಮೀಟರ್ದಲ್ಲಿ ಫೈರ್ ಆಗಲಿ ಅದು ಕೆಪಾಸಿಟಿ ಮುಗಿದ್ಮೇಲೆ ಕೆಳಗೆ ಬಿಳ್ಬೇಕಾದ್ರೆ ಕುಸ್ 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 ಅಂತ ಸೌಂಡ್ ಬರ್ತದೆ ಏ ಬಾಂಬ್ ಬಿಳ್ತದೆ ಅಂತ ನಾವು ವಿಷಯ ನೋಡ್ತೀವಿ ಎಲ್ಲ ಪೋಷನ್ ಆಗ್ತದೆ ಅಕಸ್ಮಾತ್ ನನ್ನ ಪಕ್ಕದಲ್ಲಿ ಬಿತ್ತಂದ್ರೆ ನಾನು ಅಲ್ಲಿ ಇರೋದಲ್ಲ ಒಂದು ಪೀಸ್ ಸಿಗಲ್ಲ ನಾವು ಕಣ್ಣಾರೆ ನೋಡಿರ್ತಕ್ಕಂಥದ್ದು ನಾವು ಅನುಭವಿಸಿರ್ತಕ್ಕಂಥದ್ದು ಇಂಡಿಯನ್ ಆರ್ಮಿ ಒಳಗೆ ಇನ್ಫೆಂಟ್ರಿ ಜವಾನ್ಸ್ಗೆ ಎಲ್ಲ ಅಲ್ಪ ಸ್ವಲ್ಪ ನಾವು ಅನುಭವಸ್ಥರೇ ಆಗಿರ್ತಾರೆ ಎಲ್ಲ ಸೈನಿಕರು ಅನುಭವಸ್ಥರಾಗಿರ್ತಾರೆ ಅವರವ್ರ ಮುಂದೆ ಅವರು ನಡೀತಕ್ಕಂಥ ಘಟನೆಯನ್ನ ಹೇಳ್ಬೋದು ಅದಕ್ಕೋಸ್ಕರ ಯಾವಾಗಾರ ಒಂದ್ಸರಿ ಸಮಯ ಸಿಕ್ಕರೆ ಮಕ್ಕಳಿಗೆ ನಾನು ಆರ್ಮಿ ಅಂದ್ರೆ ಏನು ಏನು ಕೆಲಸ ಆರ್ಮಿ ಒಳಗೆ ಬೆಳಗಿನಿಂದ ಸಾಯಂಕಾಲದವರೆಗೆ ಏನು ರೊಟೇಷನ್ ಕೆಲಸ ಇರ್ತದೆ ಊಟೋಪಚಾರ ಯಾಗುತ್ತೆ ಬಾಡ್ರೊಳಗೆ ನೀರು ನಿಧಿ ಯಾಗಿರ್ತದೆ ನಮ್ಮ ಜೀವನ ಮಾಡತಕ್ಕಂಥ ವಾತಾವರಣ ಯಾಗಿರುತ್ತೆ ಅನ್ನೋದು ಸಮಯ ಸಿಕ್ಕಾಗ ಕರೆದು ಎಲ್ಲರಿಗೂ ವಿಷಯ ತಿಳಿಸ್ಕೊಡ್ತೀನಿ ಖಂಡಿತ ಸರ್ ಖಂಡಿತ ಬಹುಶಃ ದಾವಣಗೆರೆಯ ಪ್ರತಿಯೊಂದು ಶಾಲೆಗೂ ಪ್ರತಿಯೊಂದು ಕಾಲೇಜಿಗೂ ನಿಮ್ಮಂತವರನ್ನ ಕರ್ಕೊಂಡು ಹೋಗಿ ಇದೆಲ್ಲ ಮಕ್ಕಳಿಗೆ ತಿಳಿಸಬೇಕು ಆಗ ನಮ್ಮ ದೇಶದ ಬಗ್ಗೆ ಮಕ್ಕಳಿಗೆ ಇರುವಂತ ಒಂದು ಅಭಿಮಾನ 100ರಷ್ಟು ಆಗುತ್ತೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್ ಥ್ಯಾಂಕ್ ಯು ಸಂದರ್ಶನದಲ್ಲಿ ನಾವು ಅವರ ಆರ್ಮಿಯ ಅನುಭವಗಳನ್ನು ಯುದ್ಧ ಭೂಮಿಯಲ್ಲಿ ಅವರಿಗೆ ಅಂತಹ ಸಾವು ನೋವು ದುಃಖ ಎಲ್ಲವನ್ನ ತೋಡ್ಕೊಂಡ್ರು ಬಹಳ ರೋಚಕವಾದಂತಹ ಕಥೆ ನಿಜವಾಗಿಯೂ ಇಂತಹ ಯೋಧನಿಗೆ ಒಂದು ದೊಡ್ಡ ಸಲಾಮ್